ವಾಹ್ ವಾವ್ ಇಂದಿನ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೆಮಿಫೈನಲ್ ಪಂದ್ಯ ಅಂತೂ ನಿಜವಾದ ಐತಿಹಾಸಿಕ ಮದಗಜಗಳ ಕಾದಾಟ. ಕ್ರಿಕೆಟ್ ಪ್ರಿಯರಿಗೆ ರಸಗೌತಣ. ನಮಸ್ಕಾರ ಗೆಳೆಯರೆ, ವೆಲ್ಕಮ್ ಟು ಅವರ್ ಚಾನೆಲ್. ಇಂದು ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ T20 ವಿಶ್ವಕಪ್ನ 2ನೇ ಸೆಮಿಫೈನಲ್ ಪಂದ್ಯ ಕೇವಲ ಕ್ರಿಕೆಟ್ ಆಗಿರಲಿಲ್ಲ, ಅದನ್ನು ಇಮೋಷನಲ್ ರೋಲರ್ ಕೋಸ್ಟರ್ ಆಗಿತ್ತು. ಇಂಗ್ಲೆಂಡ್ ವಿರುದ್ಧ 7 ರನ್ಗಳ ರೋಚಕ ಗೆಲುವು ದಾಖಲಿಸಿದ ಟೀಂ ಇಂಡಿಯಾ ಈಗ ಹೆಮ್ಮೆಯಿಂದ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಈ ಪಂದ್ಯದ ಕಂಪ್ಲೀಟ್ ಹೈಲೈಟ್ಸ್ ಇಲ್ಲಿದೆ ನೋಡಿ. ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಭಾರತಕ್ಕೆ ಸಂಜು ಸ್ಯಾಮ್ಸನ್ ಅಕ್ಷರಶಃ ಪಟಾಕಿ ಹಚ್ಚಿದ್ರು. ಕೇವಲ 42 ಎಸೆತಗಳಲ್ಲಿ 89 ರನ್ ಬಾರಿಸಿದ ಸ್ಯಾಮ್ಸನ್ 7 ಸಿಕ್ಸರ್ ಮತ್ತು 8 ಬೌಂಡರಿಗಳ ಮೂಲಕ ಇಂಗ್ಲೆಂಡ್ ಬೌಲರ್ಗಳ ಬೆವರಿಳಿಸಿದ್ರು. ಇವರಿಗೆ ಸಾಥ್ ನೀಡಿದ ಇಶಾನ್ ಕಿಶನ್ 39 ರನ್ ಮತ್ತು ಶಿವಮ್ ದುಬೆ 43 ರನ್ಗಳ ಮಳೆ ಸುರಿಸಿದ್ರು. ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯಾನ್ ಮತ್ತು ತಿಲಕ್ ವರ್ಮಾ ಅವರ ಸ್ಫೋಟಕ ಆಟದಿಂದ ಭಾರತ 20 ಓವರ್ಗಳಲ್ಲಿ ಬರೋಬ್ಬರಿ 253 ರನ್ಗಳ ಬೃಹತ್ ಮೊತ್ತ ಪೇರಿಸಿತು. ಇಂಗ್ಲೆಂಡ್ ಚೇಸಿಂಗ್ ಜಾಕೋಬ್ ಬೆಥೆಲ್ ಹೋರಾಟ. 254 ರನ್ಗಳ ಬೃಹತ್ ಗುರಿ ಬೆನ್ನತ್ತಿದ ಇಂಗ್ಲೆಂಡ್ಗೆ ಆರಂಭದಲ್ಲೇ ಶಾಕ್ ಎದುರಾಯಿತು. ಬೂಮ್ರಾ ಮತ್ತು ಹಾರ್ದಿಕ್ ಬೌಲಿಂಗ್ ಮುಂದೆ ದಿಗ್ಗಜ ಆಟಗಾರರು ಪೆವಿಲಿಯನ್ ಸೇರಿದ್ರು. ಆದರೆ ಯುವ ಆಟಗಾರ ಜಾಕೋಬ್ ಬೆಥೆಲ್ ಅಕ್ಷರಶಃ ರಾಕ್ಷಸನಾಗಿ ಭಾರತದ ಗೆಲುವಿನ ಹಾದಿಗೆ ಅಡ್ಡಗಾಲಾದರು. ಕೇವಲ 45 ಎಸೆತಗಳಲ್ಲಿ ಶತಕ ಸಿಡಿಸಿದ ಬೆಥೆಲ್ ಇಂಗ್ಲೆಂಡ್ಗೆ ಗೆಲುವಿನ ಆಸೆ ಚಿಗುರಿಸಿದ್ರು. ಭಾಗ 4 ಕ್ಲೈಮ್ಯಾಕ್ಸ್ ಮತ್ತು ರೋಚಕ ಗೆಲುವು. 18-19ನೇ ಓವರ್ಗಳಲ್ಲಿ ಬೂಮ್ರಾ ಹಾರ್ದಿಕ್ ಮ್ಯಾಚ್ ಬಹುತೇಕ ಗೆಲುವಿನತ್ತ ಕೊಂಡೊಯ್ದಿದ್ರು. ಕೊನೆಯ ಓವರ್ನಲ್ಲಿ ಇಂಗ್ಲೆಂಡ್ಗೆ 30 ರನ್ ಬೇಕಿತ್ತು. ಶಿವಮ್ ದುಬೆ ಕೈಗೆ ಬಾಲ್ ಕೊಟ್ಟ ಸೂರ್ಯಕುಮಾರ್ ನಿರ್ಧಾರ ಎಲ್ಲರಲ್ಲೂ ಆತಂಕ ಮೂಡಿಸಿತ್ತು. ಆದರೆ ಮೊದಲ ಎಸೆತದಲ್ಲೇ ಶತಕವೀರ ಬೆಥೆಲ್ ರನ್ಔಟ್ ಆದದ್ದು ಪಂದ್ಯದ ಟರ್ನಿಂಗ್ ಪಾಯಿಂಟ್. ಹಾರ್ದಿಕ್ ಪಾಂಡ್ಯ ಅವರ ಅದ್ಭುತ ಥ್ರೋ ಭಾರತದ ಪಾಲಿಗೆ ವರದಾನವಾಯಿತು. ಕೊನೆಯ ಎಸೆತದವರೆಗೂ ಹೋರಾಡಿದ ಇಂಗ್ಲೆಂಡ್ 246 ರನ್ಗಳಿಗೆ ನಿಂತಿತು. ಭಾರತ 7 ರನ್ಗಳಿಂದ ಜಯಭೇರಿ ಬಾರಿಸಿತು. ಒಟ್ನಲ್ಲಿ ಸ್ಯಾಮ್ಸನ್ ಬ್ಯಾಟಿಂಗ್ ಮತ್ತು ಟೀಂ ಇಂಡಿಯಾದ ಫೀಲ್ಡಿಂಗ್, ಅದರಲ್ಲೂ ಅಕ್ಸರ್ ಪಟೇಲ್ನ ಫೀಲ್ಡಿಂಗ್ ಶಕ್ತಿ ಇವತ್ತು ಭಾರತವನ್ನ ಫೈನಲ್ಗೆ ತಲುಪಿಸಿದೆ. ಈಗ ಭಾನುವಾರ ಅಹಮದಾಬಾದ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಮಹಾಸಮರ ನಡೆಯಲಿದೆ. ಇಂದಿನ ಪಂದ್ಯದಲ್ಲಿ ನಿಮಗೆ ಯಾರ ಆಟ ಇಷ್ಟವಾಯಿತು? ಸ್ಯಾಮ್ಸನ್ ಬ್ಯಾಟಿಂಗ್ ಅಥವಾ ಬೆಥೆಲ್? ಕಮೆಂಟ್ ಮಾಡಿ ತಿಳಿಸಿ. ಕತ್ತಲಲ್ಲಿದ್ದ ಮ್ಯಾಚನ್ನು ಬೆಳಕಿನೆಡೆಗೆ ಕೊಂಡೊಯ್ದ ಜಸ್ಪ್ರೀತ್ ಬೂಮ್ರಾರಿಗೆ ಧನ್ಯವಾದ ತಿಳಿಸಿ. ಶುಭರಾತ್ರಿ. ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.